ಈಗ ಅವನು ಎಲ್ಲಿದ್ದಾನೋ ಏನೋ. ಎಲ್ಲಿದ್ರೇನಂತೆ, ಕಳ್ದೋಗಿರೋ ಕಾರಣ ಈ ಕುಂತಿಗ್ ಸಿಗ್ಬೇಕು, ನನ್ ತಾಯಿ ಈ ತವ್ರಿಗ್ ವಾಪಸ್ ಬರ್ಬೇಕು, ಅದಕ್ಕೆ ತಾನೇ ನಾನು ಇಲ್ಲಿಗೆ ಬಂದಿರೋದು. ಅವನ್ ತರ ಕರ್ಣ ಎಲ್ಲಿರ್ತಾನೆ? ಇನ್ನೆಲ್ಲಿರ್ತಾನೆ, ಕೌರವರ ಆಸ್ಥಾನದಲ್ಲಿರ್ತಾನೆ. ಇವನು ಸಿನಿಮಾದಲ್ಲಿ ಆಕ್ಟ್ ಮಾಡೋ ಜೂನಿಯರ್ ಆರ್ಟಿಸ್ಟ್, 500 ರೂಪಾಯಿ ಕೊಟ್ರೆ ಮಗನೂ ಆಗ್ತಾನೆ, 1000 ರೂಪಾಯಿ ಕೊಟ್ರೆ ಕಳ್ಳನ ಮಗನೂ ಆಗ್ತಾನೆ. ನನ್ ಮಗ ಸಿಕ್ಬಿಟ್ಟ, ವರ್ಕೌಟ್ ಆಗ್ತದೆ. ಮನೆಗ್ ಮಗ ಇಲ್ಲ ಅಂತಿದ್ರಿ, ಯಾವ್ದೋ ಪೀಡೆ ಬಂದ್ ಒಕ್ಕರ್ಸ್ಕೊಂಡಿದೆ. ಮಧ್ಯರಾತ್ರಿ ಬೀಜಗಳ ಕುಟ್ಟಿ ಪುಡಿ ಮಾಡಿ ಕಳ್ತನವಾಗಿ ಸಾಗಾಣಿಕೆ ಮಾಡ್ತಾ ಇರೋದು ನನಗೆ. ಇವನ ಮೇಲೆ ನಂದೊಂದು ಬೀಜ ಕಣ್ಣಿಟ್ಟಿರ್ಬೇಕು. ಹೌದು, ನನಗ್ ನೀವೇನಾಗ್ಬೇಕು? ಅತ್ತೆ ಮಗಳು. ಅತ್ತೆ ಮಗಳು, ಅತ್ತೆ ಮಗಳ. ಏ, ಟಾಪಿಕ್ ಚೇಂಜ್ ಮಾಡ್ಬೇಡ, ಕ್ಲಾಸ್ ನಡೀತಿದೆ. ನಿನ್ ಮೇಲೆ ಆಗ್ತಿರೋ ಫೀಲಿಂಗ್ಸ್ ನೇ ಕಂಟ್ರೋಲ್ ಮಾಡ್ಕೊತಾ ಇದೀನಿ, ಇನ್ ಆಕ್ಟಿಂಗ್ ಕಂಟ್ರೋಲ್ ಮಾಡ್ಕೊಳಲ್ವಾ? ಈಗ ನಿಮ್ ಮನೆಗೆ ಬಂದಿದಾರಲ್ಲ ಒಬ್ಬ ಹುಡುಗ, ಅವರು ನಿಜವಾಗ್ಲೂ ನಿಮ್ ಮಗನ? ಕಾರ್ಕನ ಅದೆಷ್ಟೋ ವರ್ಷದ ತಂತ್ರ ಫಲ, ಇವತ್ತು ಅದರ ಸುಳಿವು ಸಿಕ್ಕಿದೆ. ಈ ತ್ರಿಶಂಕುಮಣಿ ನಿಮಗಲ್ಲ, ಆ ತ್ರಿಶಂಕು ನಿಮಗೆ ಸಿಗುವಾಗಿ ನಾನು ಬಿಡಲ್ಲ. ನಮ್ಮವರನ್ನ ಕಳಿಸು, ಅಷ್ಟ ದಿಗ್ಬಂಧನ ಮಂಡಲಕವನ್ನು ಭೇದಿಸಲಿ, ಆ ವಂಶ ನಿರ್ವಂಶವಾಗಿ ಮಣಿ ಕೈಗೆ ಸಿಗಲಿ, ತ್ರಿಶಂಕು ಲೋಕದ ಅಧಿಪತಿ ನಾನೇ.